ಅದಕ್ಕೆ ಐದು ನಿಮಿಷ ಬರ್ತೀನಿ ಎಷ್ಟು ಚಂದ ಡೆಕೋರೇಟ್ ಮಾಡಿದಾರಲ್ಲ ಇದನ್ನೆಲ್ಲ ನೋಡಿದ್ರೆ ನಮ್ಮ ಮದುವೆ ನೆನಪಾಗುತ್ತೆ ಪಾಪ ಚೇಕಿ ಅಣ್ಣ ಇಷ್ಟು ಒದ್ದಾಟ ಮಾಡಿದ ಅವನ ಪರ್ಸನಲ್ ಇಂಟರೆಸ್ಟ್ ತಗೊಂಡು ಎಲ್ಲ ಅರೇಂಜ್ ಮಾಡಿದ ಎಲ್ಲ ಅವನ ಐಡಿಯಾನೇ ಮದುವೆ ಮಂಟಪದಿಂದ ಹಿಡಿದು ವೆಲ್ಕಮ್ ಬೋರ್ಡ್ ವರೆಗೂ ಅವನೇ ಪ್ರದೀಪ್ ಅಣ್ಣನ ಧೈರ್ಯ ಹೇಳಿ ಮುಂದೆ ನಿಂತು ಎಲ್ಲ ಅರೇಂಜ್ ಮಾಡಿದ್ದು ಮದುವೆಗೂ ಅಷ್ಟೇ ಬಾ निधान मेल हज्जे इक बनी नान मुदे हम सनिधि निम्स इ सरी ना नावे हेगिद्रू नड़ीये ऊरी मंगन तर आड़े ऊर्द्रे आडकोड़ल स्वल्पनू अर्थने आगल ऐन मद्वे मनले हुच्चाट स्वल्प सीरियस बिड़ी प्लीज यारू नोड़े ऐन गंड हेती पब्लिकल हेल अंदकोल सर बिड़ी प्लीज बिड़ी बिड़ते जोर हेल्दिड़ती सीरे हरदे आमलिबरू मर्याद हरजाद इरी नाने बिड़स्तनी हरदोद्रे कष्ट नानेन दुशासन पब्लिक सीरियल या सिद्धू ऐन मगन इंती सेरे हिडको निंतिया हेगिदीर मक्ले चेन्नागिदीर नाव चेन्नागिदीवि नीवु हेगिदीर चेन्नागिदीनि कंद गंड हेंडति इब्रू ओट्टिगे नोड्ता इरोदु इदे मोदलु नाळे मद्वे मनेयल्लि एल्लरिगिंत चेन्नागिरो जोडि अंद्रे निम्मदे मोदलु होगि अज्जि हत्र दृष्टि तेगिस्कोळ्ळि कोप्पु अम्मन मनेयल्लि गंजिगू गति इल्ल इले मोसन तुप तु हंदी बेदे नन के मन बिटुगलते अहंकार नोड़े अहंकार नम ग्रहचार ओनली गॉड कैन से हाँ संसार मेले मोदल सेंटिमेंट्स ऐन सेंटिमेंट्स वीकनेस और वीकनेस नम बंडवाला बंडवाला सीरियसली मैम नन के शॉक आयतो इष्टु चेंज आगता अंत नान एक्सपेक्ट माव बंद मेले धैर्य बंद अथवा मोदले एनादरो मने काल दिंदिंदा अखिल अंजलिना मावन पुटिगाकु नीन हेगिदू अंत तोर्सकोल्ता जो चेनागिद्लु बले बीळदे इद्दितु अंद्रे नानु सिद्धार्थ मात्र सिद्धार्थ कूड फ्लाट आद अदक्के अष्टोंदु कोब्बु या ऐ एम राइट इदे रीजन सिद्धार्थ
ಈಸ್ ಜಸ್ಟ್ ಅ ಫ್ರೆಂಡ್ ಅವಳನ್ನ ಹೆಂಡತಿ ಅಂತ ಅವನು ಇನ್ನೂ ಸ್ವೀಕಾರ ಮಾಡಿಲ್ಲ ನೀನು ಇನ್ನೂ ಅಪ್ಡೇಟ್ ಆಗಿಲ್ಲ ಅವನು ಆಲ್ರೆಡಿ ಕ್ಲೀನ್ ಬೋರ್ಡ್ ಆಗಿದ್ದಾನೆ ಇಲ್ಲ ಅಂತಿದ್ರೆ ಅವಳ ಬಾಯಿಂದ ಅಂತ ಮಾತು ಬರ್ತಾ ಇರಲಿಲ್ಲ ಏನಂದ್ಲು ಗೊತ್ತಾ ನಾನು ಹೋಗಕ್ಕೆ ಬಂದಿಲ್ಲ ಇಲ್ಲೇ ಇರೋಕೆ ಬಂದಿದ್ದೀನಿ ನಾನು ಈ ಮನೆ ಸೊಸೆ ಈ ಮನೆಯಲ್ಲೇ ಬಾಳೋಳು ಅಂದ್ಲು ನಾನ್ಸೆನ್ಸ್ ಅವಳು ಬಾಳೋದಿಲ್ಲ ಬಾಳೋಕೆ ನಾನು ಬಿಡೋದಿಲ್ಲ ಈಗ ನಿನ್ನ ಕೈಲಿ ಏನು ಇಲ್ಲ ಆ ಸಿದ್ಧಾರ್ಥ ತಲೆ ತಿರುಗಿಸಿ ತನ್ನ ಮುಷ್ಟಿಯಲ್ಲಿ ಇಟ್ಕೊಂಡಿದ್ದಾಳೆ ನಾನು ನಿನಗೆ ಮೊದಲೇ ವಾರ್ ಮಾಡಿದೆ ಆದರೆ ನೀನು ಅಲರ್ಟ್ ಆಗಲಿಲ್ಲ ಈಗ ಅದಕ್ಕೆ ದಂಡ ತೆರಬೇಕಾಗಿದೆ ತುಂಬ ಕಷ್ಟ ಇದೆ ಆ ಸಣ್ಣ ದಿನ ಇಲ್ಲಿಂದ ಪ್ಯಾಕಪ್ ಮಾಡಿಸೋದು ಮೇಬಿ ನಾವೇ ಸೂಟ್ ಕೇಸ್ ರೆಡಿ ಮಾಡ್ಕೊಳ್ಳೋದು ಒಳ್ಳೇದು ಅನ್ಸುತ್ತೆ ನನಗೆ ಕನ್ವಿನ್ಸ್ ಆಗ್ತಿಲ್ಲ ಸಿದ್ಧಾರ್ಥ್ ಸನ್ನಿಧಿ ನಡುವೆ ಇರೋದು ಒಂಥರ ಸಲಿಗೆ ಪ್ರೀತಿ ಅಲ್ಲ ಅವನು ಈಡಿಯಟ್ನ ಇಷ್ಟಪಡೋದಿಲ್ಲ ಒಂದು ವೇಳೆ ಇಷ್ಟಪಟ್ಟರು ಅದು ಡಿವೋರ್ಸ್ನಲ್ಲಿ ಅಂತ್ಯ ಆಗೋದು ಅವರಿಬ್ರು ಲವ್ ಆದರೆ ಟ್ರ್ಯಾಜಿಡಿ ಆಗೋದಂತೂ ನಿಜ ಆದರೆ ಯಾರ ಲೈಫ್ ದುರಂತ ಆಗೋದು ಅವ್ರದ್ದಾ ನಮ್ಮದಾ ಅದು ಗೊತ್ತಿಲ್ಲ ನಮ್ಮ ಲೈಫ್ ದುರಂತ ಆಗಬಾರ್ದು ಅಂದರೆ ನೀನು ಆ್ಯಕ್ಷನ್ ತಗೋಬೇಕು ಮೊದಲು ಅವ್ರ ರಿಲೇಶನ್ಶಿಪ್ ಯಾವ ಲೆವೆಲ್ ರೀಚ್ ಆಗಿದೆ ಅನ್ನೋದು ನೋಡಬೇಕು ಆಮೇಲೆ ನನ್ನ ಆ್ಯಕ್ಷನ್ ಪ್ಲ್ಯಾನ್ ರೆಡಿ ಮಾಡ್ತೀನಿ ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಆಸ್ತಿ ಪತ್ರ ಸುಮ್ಮ ಸುಮ್ಮನೆ ನಗ್ತಾ ಇರಬೇಡಿ ಇಷ್ಟೊತ್ತಲ್ಲಿ ನಗಬಾರ್ದು ಸ್ವಲ್ಪ ಗಂಭೀರವಾಗಿರಬೇಕು ಯಾಕೆ ಏನು ಪ್ರಾಬ್ಲಮ್ಮು ನನ್ನ ನಗುವಲ್ಲಿ ಎಷ್ಟು ಶಕ್ತಿ ಇದೆ ಅಂತ ನನಗೆ ಗೊತ್ತು ನಾನು ಒಂದೇ ಒಂದ್ಸಲ ಲೈಟಾಗಿ ನಗ್ತಾರೆ ಸಾಕು ಹುಡುಗಿರ ಹಾರ್ಟ್ ಬೀಟ್ ನಿಂತೋಗುತ್ತೆ ಎಷ್ಟೊಂದು ಜನ ಹುಡುಗಿರು ನಾನು ನಗೋದೊಳಕ್ಕೆ ಕಾಯ್ತಾ ಇರ್ತಾರೆ ಗೊತ್ತಾ ನಾನು ನಗರೆ ಸಾಕು ಅವ್ರು ನಿಂತಲ್ಲೇ ಫ್ಲ್ಯಾಟ್ ಪಾಪ ಆ ಹುಡುಗಿರಿಗೆ ಕಣ್ಣು ಕಾಣಲ್ಲ ಅನ್ಸುತ್ತೆ ಸಾರಿ ಇಟ್ಸ್ ಓಕೆ ನಿಮ್ಗೆ ಹರ್ಟ್ ಆಯ್ತಾ ಇಲ್ಲ ನನಗೇನೂ ಆಗಿಲ್ಲ ನಿಮಗೆ ಏನೋ ಅರ್ಜೆಂಟಲ್ಲಿ ಇದ್ದೆ ಕಾಲ್ ಎಡಬಿಡ್ತು ಐ ಆಮ್ ಸಾರಿ ಹೇ ಇಟ್ಸ್ ಓಕೆ ಡೋಂಟ್ ಫೀಲ್ ಗಿಲ್ಟಿ ಇದೇ ನಿಮ್ಮ ತಪ್ಪಲ್ಲ ಇಷ್ಟು ದೊಡ್ಡ ಫಂಕ್ಷನಲ್ಲಿ ಈ ಥರ ಆಕ್ಸಿಡೆಂಟ್ ಆಗೋದು ಸಹಜ ರೋಡಲ್ಲಿ ಆಕ್ಸಿಡೆಂಟ್ ಆದರೆ ಗಾಯ ಆಗುತ್ತೆ ಫಂಕ್ಷನಲ್ಲಿ ಆಕ್ಸಿಡೆಂಟ್ ಆದರೆ ಫ್ರೆಂಡ್ಶಿಪ್ ಆಗುತ್ತೆ ರೈಟ್ ಆಬ್ಸಲ್ಯೂಟ್ಲಿ ನೋಡಕ್ಕೆ ಬರ್ತೀನಿ ಅಂತ ಹೇಳಿದ್ರು ಮನೇಲೇನೋ ಗಡ್ಬಡಾಯಿತು ಅಂದರು ಏನಾಯಿತು ಮೆಸೇಜ್ಗೂ ರಿಪ್ಲೈ ಮಾಡ್ತಾಯಿಲ್ಲ ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಬರ್ತಿದೆ ಹುಷಾ ಅಮ್ಮ ಅಣ್ಣ ಬೈದ್ರು ಅಂತ ಸ್ವಿಚ್ ಆಫ್ ಮಾಡ್ಕೊಂಡಿರ್ಬೋದು ಅವರಣ್ಣ ಯಾಕೆ ಅಷ್ಟೊಂದು ಬಲವಂತ ಮಾಡಿ ಮದುವೆ ಮಾಡ್ತಿದ್ದಾರೆ ಇನ್ನೂ ಕಾಲೇಜು ಮುಗ್ದಿಲ್ಲ ಅಟ್ಲೀಸ್ಟ್ 3 ತಿಂಗಳು ವೇಟ್ ಮಾಡೋಕ್ಕಾದ್ರೂ ಏನಾಗ್ತಿತ್ತು ಪಾಪ ಅಳ್ತಾ ಇದ್ರು ಎಷ್ಟು ಟೆನ್ಷನ್ ಮಾಡ್ಕೊಂಡಿದ್ದಾರೋ ಏನೋ ಅವ್ರಿಗೆ ಸಮಾಧಾನ ಮಾಡೋಕ್ಕೂ ನನ್ನ ಕೈಲಿ ಆಗ್ತಿಲ್ಲ ಅವ್ರ ಕಂಡೀಷನ್ ಹೇಗಿದೆ ಅಂತಲೂ ಗೊತ್ತಿಲ್ಲ ಲ್ಯಾಂಡ್ಲೈನಿಗೆ ಫೋನ್ ಮಾಡಿದ್ರೆ ಹೇಗೆ ಅದನ್ನೇ ಮಾಡಬೇಕು ಬೇರೆ ದಾರಿನೇ ಇಲ್ಲ
ಯಾರನ್ನಾದರೂ ಫೋನ್ ರಿಸೀವ್ ಮಾಡಿದ್ರೆ ನನ್ನ ಧ್ವನಿ ಕಂಡುಹಿಡಿತಾರೆ. ಧ್ವನಿ ಗೊತ್ತಾದರೆ ನಾನು ಯಾರು ಅನ್ನೋದು ಗೊತ್ತಾಗುತ್ತೆ. ಆ ಟೈಮಲ್ಲಿ ಸಿಕ್ಕಾಕೊಳ್ಳೋದು ಬೇಕಾ? ಏನು ಮಾಡೋದು? ಸನ್ನಿಧಿ ಅದಕ್ಕೇನಾರು ಇದ್ದಿದ್ರೆ ಏನೋ ಒಂದು ನೆಪ ಹೇಳಿ ಕಾಲ್ ಮಾಡಿ ತನೂರ್ ಜೊತೆ ಮಾತಾಡಿ ಅನ್ಬೋದಿತ್ತು. ಅದಕ್ಕೇನೂ ಮನೇಲಿಲ್ಲ. ಏನು ಮಾಡೋದೀಗ? ನೀವು ತುಂಬ ಕ್ಯೂಟಾಗಿ ಮಾತಾಡ್ತೀರಾ. ಥ್ಯಾಂಕ್ಸ್ ಫಾರ್ ದ ಕಾಂಪ್ಲಿಮೆಂಟ್. ಸಾರಿ, ನಿಮ್ಮ ಪರಿಚಯನೇ ಆಗಲಿಲ್ಲ. ಐ ಆಮ್ ಅನನ್ಯ, ಶ್ರುತಿ ಫ್ರೆಂಡ್. ಸಿದ್ಧಾರ್ಥ್, ಶ್ರುತಿ ಆ್ಯಂಡ್ ಚಂದನ್ಸ್ ಫ್ರೆಂಡ್. ಚಂದನ್ ಮನೆಯವರೆಲ್ಲ ನನಗೆ ಫ್ಯಾಮಿಲಿ ಫ್ರೆಂಡ್ಸ್ ಇದ್ದ ಹಾಗೆ. ನಾನು ಅವ್ರ ಮನೆಯಲ್ಲಿ ಸುಮಾರು ಸಮಯ ಇದ್ದೆ. ನೋಡಿ ನಿಮ್ಮ ಅಣ್ಣ ಹೇಗ ಹುಡುಗಿ ಜೊತೆ ಹರಟೆ ಹೊಡಿತಿದ್ದಾರೆ ಅಂತ. ನಾನಲ್ಲಿದ್ದಾಗ ಗಮನನೇ ಇರಲಿಲ್ಲ. ನಾನು ಹೋಗಿದ್ದು ಕೂಡ ಗೊತ್ತಾಗಲಿಲ್ಲ. ಆ ಹುಡುಗಿ ಜೊತೆ ಮಾತಾಡ್ತಾ ನಿಂತ್ಬಿಟ್ಟಿದ್ದಾರೆ. ಈಗ ತುಂಬ ಕಮ್ಮಿ, ಮದುವೆಗೆ ಮುಂಚೆ ನೋಡಬೇಕಿತ್ತು. ಅವ್ನ ಸುತ್ತ ಬರೀ ಹುಡುಗಿರೇ ಮುತ್ಕೊಂಡಿರೋರು. ಅದೇನು ಅಟ್ರಾಕ್ಷನೋ ಏನೋ ಗೊತ್ತಿಲ್ಲ, ತುದಿಗಾಲಲ್ಲಿ ನಿಂತಿರ್ತಿದ್ರು ಅವನ ಜೊತೆ ಮಾತಾಡೋಕ್ಕೆ. ಅವ್ನು ನಕ್ಕಿದ್ರೆ ಸಾಕು ಆಕಾಶಕ್ಕೆ ಹೋಗ್ತಾರೆ, ಅವ್ನು ಮಾತಾಡಿದ್ರೆ ಸ್ವರ್ಗಕ್ಕೆ ಶಾರ್ಟ್ಕಟ್ ಅನ್ನೋ ಥರ ಆಡ್ತಾರೆ. ಬಟ್ ಅಣ್ಣ ತುಂಬ ಡೀಸೆಂಟ್, ಹುಡುಗಿರ ಜೊತೆ ಫ್ಲರ್ಟ್ ಮಾಡೋದೆಲ್ಲ ಮಾಡ್ತಿರ್ಲಿಲ್ಲ. ಸೀರಿಯಸ್ ಆಗಿ ಇರ್ತಿದ್ದ, ದೂರ ನಿಂತು ಮಾತಾಡ್ತಿದ್ದ, ಅವ್ರ ಕಡೆ ತಲೆ ಎತ್ತ ಕೂಡ ನೋಡ್ತಿರ್ಲಿಲ್ಲ. ಆಗ ಮಾಡದೇ ಇದ್ದಿದ್ದು ಈಗ ಮಾಡ್ತಿದ್ದಾರೆ. ಎಲ್ರಿಗೂ ಫಸ್ಟ್ ಹುಡುಗಾಟ, ಆಮೇಲೆ ಮದುವೆ. ಇವ್ರಿಗೆ ಉಲ್ಟ, ಮದುವೆ ಆದ್ಮೇಲೆ ಹುಡುಗಾಟ ಶುರುವಾಗಿದೆ. ಇವರಾದ್ರೂ ಬಿಡು, ಗಂಡು ಹುಡುಗ ಹೇಗಿದ್ರು ನಡೆಯುತ್ತೆ. ಆ ಹುಡುಗಿಗಾದ್ರೂ ಬುದ್ಧಿ ಬೇಡವ, ಚಲ ಚಲಾಗಿ ಆಡ್ತಾರಲ್ಲ. ಯಾಕೆ, ಯಾರು ಚಲ ಚಲಾಗಿ ಆಡ್ತಿದಾರೆ ಈಗ? ಆ ಹುಡುಗಿನ ನೋಡು, ಎಷ್ಟೋ ವರ್ಷದಿಂದ ಪರಿಚಯ ಆದೊಳಗೆ ಮಾತಾಡ್ತಿದ್ದಾಳೆ. ಸ್ವಲ್ಪನೂ ನಾಚಿಕೆ ಸಂಕೋಚ ಅನ್ನೋದೇ ಇಲ್ಲ. ಅದಕ್ಕೆ ಹೊಟ್ಟೆ ಕಿಚ್ಚಾಗ್ತಿದ್ಯಾ? ಇಲ್ಲ, ನಿಮ್ಮಣ್ಣ ಏನು ಮಾಡಿದ್ರೆ ನನಗೇನು. ನಂಗೆ ಆ ಹುಡುಗಿ ಬಗ್ಗೆ ಯೋಚನೆ ಮಾಡಿ ಬೇಜಾರಾಯಿತು. ಅದಕ್ಕೆ ನಿಂತ್ಕೊಳ್ಳಿ. ಜಸ್ಟ್ ಬಂದೆ, ಇನ್ನು ಶ್ರುತಿಗೆ ಆ ಏನಿಲ್ಲ, ಬೈತಾ ಇರ್ಬೋದು ಫ್ರೆಂಡ್ಸ್ ಯಾರು ಕರೆಕ್ಟ್ ಟೈಮಿಗೆ ಬರಲಿಲ್ಲ ಅಂತ. ಸೇಮ್ ಹಿಯರ್, ಈಗಷ್ಟೇ ಎಂಟ್ರಿಗೆ ಆದ್ವಿ, ಡೆಕೋರೇಷನ್ಸ್ ಎಲ್ಲ ನೋಡ್ತಾ ನಿಂತಿದ್ವಿ, ಅರೇಂಜ್ಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಅಣ್ಣ ಇಲ್ಲೇ ಇದೆಯಾ ಇನ್ನು? ಫ್ರೆಶ್ ಆಗಲ್ವಾ? ಹಾಯ್. ಹಲೋ. ಓಕೆ, ಸಿ ಯು ಲೇಟರ್. ಶೋರ್. ನಿನ್ನ ಅದಕ್ಕೆ ಎಲ್ಲಿ? ನಾನು ಇವ್ರ ಜೊತೆ ಮಾತಾಡಿದ್ ನೋಡಿ ಅವ್ರ ಹೊಟ್ಟೆಗೆ ಬೆಂಕಿ ಬೀಳ್ತು. ಸುಮ್ಮನೆ ಸುಮ್ಮನೆ ರೇಗಿಸ್ತೀಯ ನೀನು, ತರಲೇ ಬುದ್ಧಿ. ಅದಕ್ಕೆ ಸಖತ್ ಬೇಜಾರಾಗಿದೆ. ನೀನು ಯಾಕೆ ಹಾಗೆಲ್ಲ ರ್ಯಾಗ್ ಮಾಡೋದು? ನಾನು ರ್ಯಾಗ್ ಮಾಡೋದು ಅವ್ರನ್ನ? ಓ ಗಾಡ್, ಇತ್ತೀಚೆಗಂತೂ ಅವ್ರು ತುಂಬ ಜೋರಾಗಿದ್ದಾರೆ. ನನ್ನ ಹೇಗೆಲ್ಲ ಆಟಾಡ್ಸ್ತಾರೆ ಗೊತ್ತಾ? ನೀನು ಇರಿಟೇಟ್ ಮಾಡ್ತಿದ್ದಲ್ಲ ಅವ್ರನ್ನ, ಈಗ ಅವ್ರು ಸೇರಿ ತೀರಿಸ್ಕೊಳ್ತಿದ್ದಾರೆ. ಮುಯಿಗೆ ಮುಯಿ. ಅವ್ರಿಗೆ ಕಂಪೇರ್ ಮಾಡಿದ್ರೆ ನಾನೇ ಪಾಪ. ಅದಕ್ಕೆಗೆ ನಿನ್ನ ಕಂಡ್ರೆ ಪ್ರಾಣ ಕಣೋ. ನೀನು ಬೇರೆ ಹುಡುಗಿರ ಜೊತೆ ಫ್ಲರ್ಟ್ ಮಾಡಿದ್ರೆ ಅವ್ರಿಗೆ ಕೋಪ ಬರುತ್ತೆ. ನನ್ನ ಉದ್ದೇಶನೂ ಅದೇನೆ, ಅವ್ರಿಗೆ ಕೋಪ ಬರಬೇಕು, ಹೊಟ್ಟೆ ಉರಿಬೇಕು, ಆಗಲೇ ನನ್ನ ಬಗ್ಗೆ ಪ್ರೀತಿ ಹೆಚ್ಚಾಗೋದು ಅವ್ರಿಗೆ. ನನ್ನ ಹಿಂದೆ ಹುಡುಗಿರು ಕ್ಯೂ ನಿಲ್ತಾರಂತ ಅನಿಸ್ಬೇಕು. ಕ್ಯೂನಾಗಿ ನಿಂತ್ಕೊಂಡು ಕಾಲ್ನೋವು ಬರ್ಬೋದು ಆ ಹುಡುಗಿರಿಗೆ, ಅದು ಬಿಟ್ಟು ಇನ್ನೇನೂ ಆಗಲ್ಲ. ಕಟ್ಕೊಂಡಿರೋ ಒಂದೇ ಒಂದು ಹೆಂಡ್ತಿನ ಫೇಸ್ ಮಾಡೋಕ್ಕಾಗಲ್ಲ, ಇನ್ನು ಸಾಲಾಗಿ ನಿಂತಿರೋ ಹುಡುಗಿರನ್ನ ಫೇಸ್ ಮಾಡ್ತೀಯಾ? ಜಸ್ಟ್ ಐ ಲವ್ ಯು ಹೇಳಕ್ಕೆ ಒದ್ದಾಡ್ತಿದ್ಯಾ ಮೂರು ತಿಂಗಳಿಂದ? ದೊಡ್ಡದಾಗಿ ಬಡಾಯಿ ಕೊಚ್ಕೊಬೇಡ, ಬಾ ಹೋಗೋಣ. ಇನ್ನೊಂದ್ಸಲ ಯಾವ್ದಾರು ಹುಡುಗಿ ಜೊತೆ ಫ್ಲರ್ಟ್ ಮಾಡೋದ್ ನೋಡಿದ್ರೆ ಅಲ್ಲೇ ನಿನ್ ಮರ್ಡರ್ ಮಾಡ್ಬಿಡ್ತೀನಿ, ಬಾ ಹೋಗೋಣ. ಸನ್ನಿಧಿಯಲ್ಲಿ ಸ್ವಲ್ಪನು ಪಾಪ ಪುಣ್ಯ ಇಲ್ಲ. ಕಟ್ಕೊಂಡವಳ ಒಂಟಿ ಆಗ್ಬಿಟ್ಟು ಅದ್ಯಾರೋ ಚಿಟ್ಟೆ ಜೊತೆ ಪಟಾಂಗ್ ಹೊಡಿತಾರೆ. ಜೊತೆಗಿರೋರ ಬಗ್ಗೆ ಉದಾಸೀನ, ಹೊಸಬ್ರು ಕಂಡ್ರೆ ಆಸಕ್ತಿ, ಅದೇನು ಸ್ವಭಾವನೋ ಈ ಗಂಡಸರದು. ಯಾವ ಗಂಡಸರದು? ಯಾರಿಗೆ ಬೈತಾ ಇದ್ದೀರಾ?
ನನಗ ನಿಮಗೆ ಯಾಕೆ ಬೈಲಿ ನಾನು ಯಾರೋ ಪುಣ್ಯಾತ್ಮ ಆ ಪುಣ್ಯಾತ್ಮ ನಾನೇ ಅಂತ ಗೊತ್ತು ಡೋಂಟ್ ವರಿ ಅವರು ನನ್ನ ಗರ್ಲ್ ಫ್ರೆಂಡ್ ಅಲ್ಲ ಅವರ ಹೆಸರು ಅನನ್ಯ ಅಂತ ಶ್ರುತಿ ಫ್ರೆಂಡ್ ಅವರ ಜಾತಕ ಕೊಡಿ ಅಂತ ಕೇಳಲಿಲ್ಲ ನಾನು ಅದು ಎಕ್ಸ್ಕ್ಯೂಸ್ ಮೀ ಇಲ್ಲಿ ಮಧುಮಂಗಳೂರು ಯಾವ ಕಡೆ ಬರುತ್ತೆ ಗೊತ್ತಾ ಹಾ ಆ ಕಡೆ ಸೀದಾ ಹೋಗಿ ರೈಟ್ ತಗೊಳ್ಳಿ ಕಾರ್ನರ್ ಲೆಫ್ಟ್ ತಗೊಳ್ಳಿ ಅಲ್ಲೇ ಹೋದೆ ಆದ್ರೆ ಸ್ವಲ್ಪ ಕನ್ಫ್ಯೂಷನ್ ಆಯ್ತು ಪ್ಲೀಸ್ ಬಂದು ಸ್ವಲ್ಪ ದಾರಿ ತೋರಿಸ್ತೀರಾ ಹಾ ಬನ್ನಿ ನಾನು ಮಧುಮಗಳನ್ನ ಭೇಟಿ ಆಗಬೇಕು ನಾನು ಯಾಕೆ ಆಕಡೆ ಈಕಡೆ ಓಡಾಡ್ತಿದ್ಯಾ ಕುತ್ಕೋ ಕೂತ್ಕೊಳ್ಳಕ ಆಗ್ತಿಲ್ಲ ಕಣೆ ನನ್ನ ತಲೆ ಕೆಟ್ಟು ಹೋಗ್ತಿದೆ ಅಮ್ಮನ ಮೇಲೆ ಕೋಪ ಬರ್ತಿದೆ ನನ್ನ ಯಾರು ಅರ್ಥ ಮಾಡ್ಕೊಳ್ಳಲ್ಲ ನಾನು ಏನು ಮಾಡ್ಲಿ ಅಪ್ಪ ಅಜ್ಜಿ ಯಾರ್ ಮಾತು ಕೇಳಲ್ಲ ಅಜ್ಜಗ ಬೈತಾರ ಅಜ್ಜಿ ಅವನೇ ಅನ್ಕೊಂಡಿರ್ತಾನೋ ಫೋನ್ ಮಾಡಿರ್ತಾನೆ ನನ್ನ ಫೋನ್ ಸ್ವಿಚ್ ಆಫ್ ಆಗಿರುತ್ತೆ ನಾನು ಟೆನ್ಷನ್ ಮಾಡ್ಕೊಂಡಿರ್ತಾನೆ ಹೊರಗಡೆ ಹೋಗಿ ಕಾಯಿನ್ ಬಾಕ್ಸ್ ಇಂದ ಫೋನ್ ಮಾಡು ಬಾ ಹೋಗೋಣ ಅರೆ ನನಗೆ ಹೊಡಿಲೇ ಇಲ್ವಲ್ಲ ಸರಿ ಹೋಗೋಣ ಬಾ ಬೇಡತನೋ ಸುಮ್ಮನೆ ಗಲಾಟೆ ಆಗುತ್ತೆ ನೀನಿ ಹೊರಗಡೆ ಹೋದ್ರೆ ಯಾಕೆ ಯಾರ್ ಗಲಾಟೆ ಮಾಡ್ತಾರೆ ರಣತಿಕ್ ಪೆನ್ ಬೇಕು ತರಕ ಹೋಗಿದ್ದೆ ಅಂತೀನಿ ಅವರ ಅಪ್ಪ ಅಲ್ಲೇ ಹೋಗಿದ್ದಾರೆ ಅಂಗಡಿ ಹತ್ರ ದಿನಸಿ ಅಂಗಡಿ ಸುರೇಶನ ಹತ್ರ ಏನೋ ಮಾತಾಡೋದಿದೆ ಅಂದಿದ್ರು ನೀನಿ ಹೋಗಿ ಕಾಯಿನ್ ಬಾಕ್ಸ್ ಅಲ್ಲಿ ಫೋನ್ ಮಾಡಿದ್ರೆ ಅವರಿಗೆ ಡೌಟ್ ಬರುತ್ತೆ ಮತ್ತೆ ಏನು ಮಾಡ್ಲಿ ಅದಕ್ಕೆ ನಾನೀಗ ನಂಗಳು ಬರ್ತಿದೆ ಅಮ್ಮ ಯಾಕೆ ಹೀಗೆ ಮಾಡ್ತಾಳೆ ಅವಳಿಗೆ ಯಾಕೆ ನನ್ನ ಮೇಲೆ ಕೋಪ ಅದಕ್ಕೆ ಪ್ಲೀಸ್ ನೀವಾದ್ರೂ ಅವಳಿಗೆ ಹೇಳಿ ಈಗ ನಾನು ಏನು ಹೇಳೋಕ್ಕಾಗಲ್ಲ ಹೇಳಿದ್ರೆ ನಿಮ್ಮ ಅಣ್ಣ ನನಗೆ ಹೊಡಿತಾರೆ ಅತ್ತೆ ಕೂಡ ಗರಂ ಆಗಿದ್ದಾರೆ ಹಾಂ ಆಗಲೇ ಮೆಣಸಿನಕಾಯಿ ಡಬ್ಬದ ಮೇಲೆ ಇತ್ತು ನಿಮ್ಮ ಮೊಬೈಲು ನಾನು ಎಲ್ಲದು ನಿನಗೆ ಕೊಟ್ಬಿಡ್ತೀನೋ ಅಂತ ಈಗ ಅದನ್ನು ಬೇರೆ ಎಲ್ಲೋ ಇಟ್ಟಿದ್ದಾರೆ ಫೋನ್ ಕೊಡಿಯತ್ತೆ ಅಂದರೆ ನನಗೆ ಹಿಗ್ಗ ಮುಗ್ಗ ಬೈದ್ಬಿಟ್ರು ನೀನು ಅವಳು ಪರ ವಹಿಸ್ಕೊಂಡು ಬರಬೇಡ ನಾವು ಅವಳು ಒಳ್ಳೆಯದಕ್ಕೆ ಮಾಡ್ತಾ ಇರೋದು ನಾವೇನು ಅವಳು ಶತ್ರುಗಳಲ್ಲ ಅಂತಂದ್ರು ಇಷ್ಟು ಉದ್ದ ಲೆಕ್ಚರರ್ ಕೊಟ್ಟರು ಕಿವಿ ತೂತ್ ಬಿದ್ದು ಹೋಯ್ತು ತಗೋ ನನ್ನ ಫೋನಿಂದ ಮಾಡು ಅವನು ಕಾಯ್ತಾ ಇರ್ಬೋದು ನಿನಗೋಸ್ಕರ ನಾನು ಅವನಿಗೆ ಅರ್ಧ ವಿಷಯ ತಿಳಿಸಿದ್ದೀನಿ ಪೂರ್ತಿ ಮಾತಾಡೋಕ್ಕಾಗಲಿಲ್ಲ ಅಮ್ಮ ಬಂದು ಮೊಬೈಲ್ ಕಿತ್ಕೊಂಡ್ಳು ಈಗೆಲ್ಲ ವಿಷಯ ಹೇಳು ಮುಂದೆ ಏನು ಮಾಡೋದು ಅಂತ ಕೇಳು ಪೂರ್ಣ ಹೇಳು ಅವನಿಗೆ ಇದು ನಮ್ಮ ಅತ್ತಿಗೆ ನಂಬರು ಏನಾದರೂ ಅರ್ಜೆಂಟ್ ಇದ್ರೆ ಇದೇ ನಂಬರಿಗೆ ಮಾಡು ಅಂತ ಹೇಳು ಬೇಡ ಪರವಾಗಿಲ್ಲ ನಾನೇನಾದರೂ ಯೋಚನೆ ಮಾಡ್ತೀನಿ ನೀನು ಯೋಚನೆ ಮಾಡೋದು ಕಂಡಿಲ್ವಾ ಬೆಳಗ್ಗೆಯಿಂದ ಕೂಳು ನೀರು ಬಿಟ್ಟು ಮೂಲೆ ಹಿಡಿದು ಕುಯ್ಯೋ ಅಂತಿದ್ಯಾ ಅವನಿಗೆ ಹೇಳಿದರೆ ಏನಾದರೂ ಒಂದು ಮಾಡಬಹುದು ಸರಿ ಹೋಗಲ್ಲ ಅದಕ್ಕೆ ನನಗೆ ಕಾಲ್ ಮಾಡಬೇಕು ಅನ್ಸಿದ್ರೆ ನಿಮಗೆ ಹೇಳ್ತೀನಿ ನಿಮ್ಮ ಹತ್ರ ಫೋನ್ ತಗೋತೀನಿ ಅಷ್ಟಕ್ಕೂ ನನಗೆ ಅವ್ರ ಹತ್ರ ಮಾತಾಡಬೇಕು ಅಂತ ಅನ್ನಿಸ್ತಿಲ್ಲ ತಗೊಳ್ಳಿ ಮಾಡಕ್ಕೆ ಕೆಲಸ ಇಲ್ಲ ಮಾತಾಡಕ್ಕೆ ಪರಿಚಯದವರಿಲ್ಲ
सूम्न निंतिदीन अष्टे गंड हेंति इब्रु ओंदे इब्रिगु सुळ्ळु हेळक बरकिल्ल अक्का नीवु गंड हेंति चेन्नागिद्दीर अल्वा आ बुद्ध आगे इद्दरा इन्नु निम्गेनु हेळिल्वा अवरु और यावागलू आगे निदान आकाश नोडकोंड्बिट्रे अष्टे साकु इन्यावदक्कू अवर धैर्य साल्दु आद्रे ई विषयक्के अवर इष्टोंद निदान इष्टोंद नाच्कोळ्तारे अंत ननगे गोत्तिरलिल्ल अक्क अवर मनसु शुद्ध अवर नाटक आडल्ल मोस माडल्ल बहुश और सरी अन्सत समय नोड़ी निम्गेलू हेलबू नहीं उसीगिंता हेच्चु प्राणकिंता प्रीति सत्य हेल्ती सद्यदले और आतन निम्तर नहीं ताम्मी और आतन बंद निम्तर नहीं नन मने कर्कू नाने और मनसन नानी अंदक्रलवा नानी और मनस अद्रेद्रिगू गलूंद्रे पेद्वर मनस और गे आगे नानद्मेले गो आ देवर मास जोड़ी नहीं निमिब्र दूर माँ के अद यार कैलू साध्य थैंक्स।